यूट्यूब वीक्षकरेल्लरिगू जय श्रीनिवासन गुरुजी हृदयपूर्वकवाद नमस्कार। वीक्षकरे तम्मेल्लरिगू कालनिर्णय कार्यक्रम के स्वागत सुस्वागत। गुरु ब्रह्मा गुरु विष्णु गुरुर देव महेश्वर गुरु साक्षात् परब्रह्मा तस्मै श्री गुरवे नमः। गुरवे सर्वलोकानां विषजे भवरोगिणां निधये सर्वविद्यानां दक्षिणामूर्तये नमः। जय गुरुदेव जय सिद्धि विनायक जय शरभेश्वर जय आदिपराशक्ति जय काद्री लक्ष्मी नृसिंह जय श्री कृष्ण जय हनुमान जय श्री राम। आरामे स्नितर हुषारीरा इवत ना मतडक विषय ऐसे दिन भविष्य बेहे कूड़े तवेल जय श्रीनिवासन टी वि यूट्यूब चानल सब्सक्रेबी नम एडियो लाइक एला वीडियो तमदे कमेंटन तपदे अंत हेल्ता वीडियो होगणवा बनी। इवत्तु मूरने तारीख जुलाई 2023 सोमवार सो मूरने तारीख जुलाई हुट्टी तम्म हुट्टोबन आचरिसिकोळ्ळतक्कंत प्रतियोबरिगू हुट्टोबद हार्दिक शुभाशयगळु। अदे रीति मूरने तारीख जुलाई मदुवे वार्षिकोत्सव दिनवन्न आचरणे माड्कोळ्ळतक्कंत दंपतियरिगू हार्दिक शुभाशयगळु। सो एल्ला बल्ल सिद्धि विनायक शरभेश्वर स्वामी तम्मेल्लरिगू आयुर आरोग्य अष्टेश्वरिगळन्न दयपालयिसलि अंत बेडिकोळ्ळुत्ता इवत्तिन दिन भविष्य हेगिरुत्ते अंत नोडोण। वे तारीख हिड़ू मूवे तारीख वर्गू इवत दिन भविष्य हेगिरुत्ते जुलाई 2023 सोमवार मूरु अंद्रे जन्म संख्ये गुरु। सो इन तारीख तिंगळु वर्षवन्न कूडिदागा मूरु प्लस एळु हत्तु हत्तु प्लस एळु हदिनेळु हदिनेळु अंद्रे ओंदु एळु एंटु भविष्य संख्ये शनिग्रह। जन्म संख्ये मूरु गुरु भविष्य संख्ये एंटु शनि। सो थ्री अंड एट कांबिनेशन जुपिटर अंड सैटर्न कॉम्बिनेशन नम गल इे रेग्युर तुम इंपारटेंट अंतक मद्वे गृह प्रवेश निश्चितार्थ इन नाकु बर तारीखलबे अंत तारीखलो मुरदे तारीख तिंग वर्ष को एंटू बरतंट्र नंटू कष्टे शनिग्रह अल्वा केस मद्वे एंगेजमेंटू गृह प्रवेश मिन्न प्रॉब्लम बंद नोड़को ओके। सो अद्रेकोबेक्रवर मरुमंगल मे सो अदूस्तव या नमगंत फ्रेश डेट को मुहूर्त हूड़ी नक्षत्र हूड़ी एला हूड़ी इवर को नूरवत दिन बरतद वर्षदे आ नूरवत दिन नाकु डेस्टिनी नंबर आते तारीखल साक नमल नो यार मकलू कदे मोलोग गंड चना केस ऐनो कोड़ी गिड़ी अंत तकोदुट इनमे मकलदे डौटल अदर एलू कक्ष इपत् लक्ष डपॉसिट इटकंडे हे आगे नोड़ टेस्ट बेबी से नोड़ू सरगेटेड मदर इला बर्ती नाकु मुहूर्त डेटे इपत् वर्षदी साकु इश् दुड डेटा बेस इटक धैर्य हेल्ता सो इत 80-90% सत्य हिपत् पर्सेंट अदृष्टवंतर और मकल मेल मकलू आते सख्त ओदवरूर वाले दुडू कासुको बंगले मेल बंगले कटकूर बट रूलू 80-90% जन अप्लीकबल हन ऐनमती अदृष्टवंतर बदकीर्तार अस्टे। सो अदर 10% कैटगरी ना नम सेसक स्वल्प हुषार नाकु बरदे मद्वे मेरे प्रयत्न पड़ी आर आगे मरुमंगल अंत नास्ती तिरुपतियल्ली। सो लक्षांतर जन मूँ तुम चेहरे अद्वानी निम्गे समस्या नमेंगे कांटैक्ट में सरना दिन भविष्य कड़े गमन को डेटे इवतु हटिता मूवे तारीख वो यार हेगी हतोत्पत् सूर्य ग्रह सूर्यग्रह के गुरुग्रह तुम वाले ग्रह अल्वा मैच अद्रे भाला नड़ीये अंदक केस कार्य चेना नक खुश खुशिया यू परहारे एरू हन इपत् इपत् संख्य आल्तक चंद्र चंद्रनू गुरू अस्टे अवत स्वल्प निम्हे नार्मल तुम इंपारटेंट केस कार्य पोस्टपोन रुटीन केस मी अस्टे अंत परहारवश्यकता हेरू इपत् संख्य आल्तक ग्रह बंद गुरुग्रह इवत्तु नीवु उट्रोदु गुरुग्रहवे तारीख गुरुग्रह निम्म निडेकि निल्लंदागुत्ते ओळ्ळोळ्ळे केलस कार्यगळु नडेयुत्ते ओळ्ळोळ्ळे अन्कोळ्ळदे इरतक्कंत कडेयिंदल्ल ओळ्ळे सी सुद्दि बरुत्ते। सो तुंबा आरामागिदीनि रिलाक्स्ड आगिदीनि अंत हेळ्तक्कंत विषयगळेल्ल इवत्तु निमगे नडेयुत्ते यावुदु परिहारगळु माड्कोळ्ळो आवश्यकते इल्ल। 4 13 22 31 ಈ ಸಂಖ್ಯೆನ ಆಳ್ತಕ್ಕಂತ ಗ್ರಹ ಬಂದು ರಾಹು ಗ್ರಹ
ರಾಹುಗ್ರಹಕ್ಕೆ ಗುರುಗ್ರಹ ಅಷ್ಟಕ್ಕಷ್ಟೇ. ಇವತ್ತು ಸ್ವಲ್ಪ ಕಿರಿಕಿರಿ ಆದಂತ ದಿನ ನಿಮಗೆ ಆಗಬಹುದು, ಸ್ವಲ್ಪ ಟೆನ್ಷನ್ಸ್ ಬರಬಹುದು. ಓಕೆ, ಸೊ ಒಂದು ದಿನ ತಾನೆ, ಒಂದು ದಿನದ ವಿಷಯಕ್ಕೆಲ್ಲ ಏನಕ್ಕೆ ಅಷ್ಟೊಂದು ಟೆನ್ಷನ್ ತಗೊಳ್ಳೋದಾದ್ರಿಂದ, ಇವತ್ತು ಸ್ವಲ್ಪ ಅಡ್ಮಿನಿಸ್ಟ್ರೇಷನ್ ಸ್ಕಿಲ್ ಹೆಚ್ಚಿಸ್ಕೊಳ್ಳಕ್ಕೆ ನೀವು ಆರೆಂಜ್ ಬಣ್ಣವನ್ನು ಬಳಸಿ. ಆರೆಂಜು ಸೂರ್ಯನ ಬಣ್ಣ. ಸೊ ನೀವು ರಾಹುಗ್ರಹ, ನೀವು ಸೂರ್ಯನ ನೆರಳಿನ ಗ್ರಹನೇ ರಾಹು ಅಂತ ಕರೆಯಲ್ಪಡೋದ್ರಿಂದ ಆ ಸೂರ್ಯಗ್ರಹದ ಆರೆಂಜ್ ಕಲರ್ ಬಣ್ಣವನ್ನು ನೀವು ಬಳಸಿದಾಗ ಒಳ್ಳೆ ಅಡ್ಮಿನಿಸ್ಟ್ರೇಷನ್ ಸ್ಕಿಲ್ ಸಿಗುತ್ತೆ. ಸೊ ಏನು ಪ್ರಾಬ್ಲಮ್ ಇದೆ ಅದನ್ನು ಈಚೆ ಬರೋದಕ್ಕೆ ಹೆಲ್ಪ್ ಆಗುತ್ತೆ. 5, 14, 23 ಈ ಸಂಖ್ಯೆನ ಆಳ್ತಕ್ಕಂಥ ಗ್ರಹ ಒಂದು ಬುಧ ಗ್ರಹ. ಇವತ್ತು ಗುರುಗ್ರಹ, ಗುರುಗ್ರಹಕ್ಕೂ ಬುಧ ಗ್ರಹಕ್ಕೂ ಅಷ್ಟಕ್ಕಷ್ಟೇ ಬುದ್ಧವಂತ, ಆಮೇಲೆ ಧರ್ಮವಂತ. ಕಷ್ಟ, ಸ್ವಲ್ಪ ಕಿರಿಕಿರಿ ಆಗೋದು, ಅದರಲ್ಲಿ ಕೂಡ ಕೆಲಸ ಕಾರ್ಯಗಳು ಮಾಡ್ತಕ್ಕಂಥವ್ರಿಗೆ ಅದು ಗೌರ್ಮೆಂಟು ಪ್ರೈವೇಟ್ ಏನಿದ್ರು ಕೂಡ ಅಷ್ಟು ಕಮ್ಮಿನೇ. ಸ್ವಂತ ವ್ಯಾಪಾರಗಳಲ್ಲಿ ತೊಡಕೊಂಡಿರ್ತಾರಲ್ಲ, ಅದು ತರಕಾರಿ ಮಾಡೋ ವ್ಯಾಪಾರದಿಂದ ಹಿಡಿದು ದೊಡ್ಡ ವ್ಯಾಪಾರದವರೆಗೂ ಸ್ವಲ್ಪ ಟೆನ್ಷನ್ಸ್ ಆಗೋ ಸಾಧ್ಯತೆಗಳು ಜಾಸ್ತಿ ಇದೆ. ಇವತ್ತು ನೀವು ಸ್ವಲ್ಪ ಹುಷಾರಾಗಿರ್ತಕ್ಕಂಥದ್ದಕ್ಕೆ ನೀವು ಹಸಿರು ಬಣ್ಣವನ್ನು ಬಳಸಿ. ಹಸಿರು ಬಂದು ಬುಧನ ಬಣ್ಣ. ಬುಧ ಅಂದರೆ ಬುದ್ಧಿ ಹೆಂಗೆ ಕೊಟ್ಟು ಆ ಟೈಮ್ಗೆ ಈಚೆ ಕಡೆ ಬರಬೇಕು ಅದು ಹೇಳ್ಕೊಡುತ್ತೆ ಒಳ್ಳೆಯದಾಗಲಿ ನಿಮಗೆ. 6, 15, 24 ಈ ಸಂಖ್ಯೆನ ಆಳ್ತಕ್ಕಂಥ ಗ್ರಹ ಬಂದು ಶುಕ್ರಗ್ರಹ. ಇವತ್ತು ಗುರುಗ್ರಹ, ಗುರುಗ್ರಹ ದೇವರುಗಳಿಗಲ್ಲ ಗುರು, ಶುಕ್ರಗ್ರಹ ರಾಕ್ಷಸರುಗಳಿಗಲ್ಲ ಗುರು. ದೇವರು ರಾಕ್ಷಸರು ಅಂದ್ರೆ ಡೆಡ್ ಆಪೋಸಿಟ್. ಅದರಿಂದ ಇವತ್ತು ಸ್ವಲ್ಪ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಬರಬೇಕಾದ ಸಮಯಕ್ಕೆ ದುಡ್ಡು ಬಂದಿಲ್ಲ, ಮನೆಯಲ್ಲಿ ಕಿರ್ಚಾಡ್ಬಿಟ್ರಿ, ಕೂಗಾಡ್ಬಿಟ್ರಿ, ಕೋಪ, ಎಲ್ಲೋ ವೆಹಿಕಲಲ್ಲಿ ಹೋದ್ರೆ ಅದು ಯಾರೋ ಮಾತಾಡಿದ್ರು, ಬೀದಿಲೇ ಜಗಳಕ್ಕೆ ಇಳಿದ್ಬಿಟ್ರಿ, ಸಣ್ಣದಾಗ ಏನು ದೊಡ್ಡದಾಗೆ ಆಕ್ಸಿಡೆಂಟ್ ಆಯಿತು, ಸ್ವಲ್ಪ ಖರ್ಚಾಯಿತು, ಎಲ್ಲ ನಡೀಬೋದು. ಇವತ್ತು ಕೆಟ್ಟದ್ದು ಸ್ವಲ್ಪ ಜಾಸ್ತಿ ಇರೋದ್ರಿಂದ ನೀವಿವತ್ತು ಬಿಳಿ ಬಣ್ಣವನ್ನು ಬಳಸಿ. ಬಿಳಿ ಬಣ್ಣ ಅಂದರೆ ಗೊತ್ತಾನೆ, ಒಂಥರ ಅದೇನಂದ್ರೆ ಅದು ಬಿಳಿ ಬಣ್ಣಕ್ಕೆ ಇರೋ ಸಮಾಧಾನ ಇನ್ನು ಯಾವ ಬಟ್ಟೆಗೂ ಯಾವ ಬಣ್ಣಕ್ಕೂ ಇಲ್ಲ, ಅಷ್ಟೊಂದು ಸಮಾಧಾನ ಕೊಡುತ್ತೆ. ಇದು ಯಾವ್ಯಾವುದೋ ಸಣ್ಣ ಸಣ್ಣ ಪ್ರಾಬ್ಲಮಿಂದ ಈಚೆ ಬಂದ್ಬಿಡೋರಂತೆ, ಸರಿನಾ. 7, 16, 25 ಈ ಸಂಖ್ಯೆನ ಆಳ್ತಕ್ಕಂಥ ಗ್ರಹ ಬಂದು ಕೇತು ಗ್ರಹ. ಇವತ್ತು ಬಂದು ಗುರುಗ್ರಹ, ಗುರುಗ್ರಹಕ್ಕೂ ಕೇತು ಗ್ರಹಕ್ಕೂ ಅಷ್ಟಕ್ಕಷ್ಟೇ ಇವತ್ತು ಸ್ವಲ್ಪ ಕಿರಿಕಿರಿ ಆದಂಥ ದಿನ. ಅದರಲ್ಲಿ ಹೊರದೇಶದಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಸ್ವಲ್ಪ ಹೆಚ್ಚು ಕಿರಿಕಿರಿ, ಹುಟ್ಟಿದೂರಲ್ಲಿ ಅಲ್ಲೇ ಅಕ್ಕಪಕ್ಕ ಕೆಲಸ ಮಾಡೋಕೆ ಸ್ವಲ್ಪ ನಾರ್ಮಲ್ ಪ್ರಾಬ್ಲಮ್ ಅಷ್ಟೇ. ಇವತ್ತು ನೀವು ಸ್ವಲ್ಪ ಸಮಾಧಾನಕರವಾಗಿರ್ತಕ್ಕಂಥದ್ದಕ್ಕೆ ನೀವು ಅಷ್ಟೇ ಸಮಾಧಾನದ ಬಣ್ಣ ಬಿಳಿ ಬಣ್ಣ ಅಲ್ವಾ, ಬಿಳಿ ಬಣ್ಣವನ್ನೇ ಬಳಸಿ ಒಳ್ಳೆಯದಾಗಲಿ. 8, 17, 26 ಈ ಸಂಖ್ಯೆನ ಆಳ್ತಕ್ಕಂಥ ಗ್ರಹ ಬಂದು ಶನಿಗ್ರಹ. ಸೊ ಶನಿಗ್ರಹಕ್ಕೆ ಇವತ್ತು ಗುರುಗ್ರಹ, ನ್ಯೂಟ್ರಲ್ ಆದಂಥ ಗ್ರಹ, ಧರ್ಮವಂತ ಮತ್ತು ಕರ್ಮವಂತ, ಕರ್ಮ ಧರ್ಮ. ಅದರಿಂದ ಇವತ್ತು ಇಂಪಾರ್ಟೆಂಟ್ ಆದಂಥ ಕೆಲಸ ಕಾರ್ಯಗಳೆಲ್ಲ ಏನಾದರೂ ಪೋಸ್ಟ್ಪೋನ್, ನ್ಯೂಟ್ರಲ್ ಆದಂಥ ರೆಗ್ಯುಲರ್ ಕೆಲಸ ಮಾಡ್ಕೊಂಡು ಈ ನ್ಯೂಟ್ರಲ್ ನಂಬರ್ ಬಂದ ಏನು ಪ್ರಾಬ್ಲಮ್ ಇಲ್ಲ, ಪರಿಹಾರಗಳ ಅವಶ್ಯಕತೆ ಇಲ್ಲ. 9, 18, 27 ಈ ಸಂಖ್ಯೆನ ಆಳ್ತಕ್ಕಂಥ ಗ್ರಹ ಬಂದು ಮಂಗಳ ಗ್ರಹ. ಇವತ್ತು ಗುರುಗ್ರಹ, ಗುರು ಮತ್ತು ಮಂಗಳ ಸೇರಿದ್ರೆ ಗುರು ಮಂಗಳ ಯೋಗ, ತುಂಬ ಒಳ್ಳೆಯ ದಿನ ಅಂದ್ಕೊಂಡಿದ್ದೆ. ಎಲ್ಲ ಕೆಲಸ ಕಾರ್ಯಗಳಿಗೆ 1-2, 3 ಲಾಭ ಬರತಕ್ಕಂಥ ದಿನ. ಅದರಿಂದ ಎಲ್ಲ ರೀತಿ ಒಳ್ಳೆಯದು ನಿಮ್ಗೆ ಉಂಟಾಗುತ್ತೆ. ಅದರಿಂದ ಯಾವುದೇ ಪರಿಹಾರಗಳನ್ನ ನೀವು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಎಲ್ಲ ಬಲ್ಲ ಸಿದ್ಧಿವಿನಾಯಕ ಶರಭೇಶ್ವರ ಸ್ವಾಮಿ ತಮ್ಮೆಲ್ಲರಿಗೂ ಆಯುರ ಆರೋಗ್ಯ ಅಷ್ಟೇಶ್ವರಿಗಳನ್ನ ಕರುಣಿಸಲಿ ಅಂತ ಬೇಡ್ಕೊಳ್ತಾ ಮತ್ತೆ ಹೊಸ ವಿಡಿಯೋಗಳೊಂದಿಗೆ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಹುಷಾರಾಗಿರಿ, ಆರಾಮಾಗಿರಿ ಅಂತ ಹೇಳ್ತಾ ತಮ್ಮಿಂದ ಬಿಡುಗಡೆ ತಗೊಳ್ತಿರುವುದು ತಮ್ಮೆಲ್ಲರ ಜಯ ಶ್ರೀನಿವಾಸನ್ ಗುರುಜಿ. ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವೇ ಜನ ಸುಖಿನೋ ಭವಂತು, ವಸುದೈವ ಕುಟುಂಬಕಂ.